ಹಲೋ, ನಮಸ್ಕಾರ ಎಲ್ಲರಿಗೂ. ಲೇಜಿ ಭಾಗ್ಯಸ್ ಈಸಿ ಕುಕಿಂಗಿಗೆ ಸ್ವಾಗತ. ಇವತ್ತು ಒಂದು ವೆರಿ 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 ಹೆಲ್ಪ್ಫುಲ್ ಫಾರ್ ಕೋಲ್ಡ್ ಕಫ್ ಪ್ರಿವೆನ್ಷನ್ಗೆ. ಮಕ್ಕಳಿಗಂತೂ ಅಷ್ಟು ಒಳ್ಳೆದು. ನಮ್ಮ ಕಡೆ ಎಲ್ಲ ಬಾಣಂತಿಗಳೆಲ್ಲ ಇದು ಕೊಡ್ತಾರೆ. ಸೊ ಅಜ್ವೈನ್, ಸಾಂಬ್ರಾಣಿ ಸೊಪ್ಪು, ದೊಡ್ಡ ಪತ್ರೆ ಲೀಫ್ ಇದು ಸಾಂಬಾರ್ ಮಾಡುವ. ಸೊ ಇಂಗ್ರೀಡಿಯೆಂಟ್ಸ್ ನೀಡೆಡ್ ಫಾರ್ ದಿಸ್ ಇಸ್ ದೊಡ್ಡ ಪತ್ರೆ ಎಲೆಗಳು. ಎಷ್ಟಿದೆ ನಿಮ್ಮ ಹತ್ರ ಅಷ್ಟು. Like, if you can stand heavy taste of it, use as much as possible. So ನನ್ನ ಹತ್ರ ಇಷ್ಟೇ ಇದ್ದಿದ್ದು, ಸೊ ಐ ಹ್ಯಾವ್ ಯೂಸ್ ದಿಸ್ ಮಚ್. ಮತ್ತೆ ಒಂದು ಬಿಗ್ ಟೇಬಲ್ ಸ್ಪೂನ್ ಆಫ್ ಅಜ್ವೈನ್ ಕಾಳುಗಳು, ಓಮ ಕಾಳು, 1 ಟೇಬಲ್ ಸ್ಪೂನ್ ಆಫ್ ಜೀರಿಗೆ ಕ್ಯೂಮಿನ್, ಒಂದು 2 to 3 ಟೇಬಲ್ ಸ್ಪೂನ್ ಕೊತ್ತಂಬರಿ, ಕೊರಿಯಾಂಡರ್ ಸೀಡ್ಸ್, 1 ಟೇಬಲ್ ಸ್ಪೂನ್ ಆಫ್ ಪೆಪ್ಪರ್ಕಾರ್ನ್, ಇದು ಒಳ್ಳೆ ಮೆಣಸು, ಮತ್ತೆ 1/2 ಇದಿದೆಲ್ಲ, ಹಾಫ್ ತುಂಡು ಬರ್ತದಲ್ಲ ಅದರದ್ದು ಕೋಕೋನಟ್. ಇದು ಡ್ರೈ ಕೋಕೋನಟ್ ಆಗ್ಬೇಕಂತಿಲ್ಲ, ನಂದದು ಚಿಪ್ ಕಳ್ಸಿಕೊಳ್ತೀವಿ ಇವತ್ತು. ಮತ್ತೆ ಇದು ರೆಡ್ ಚಿಲ್ಲೀಸ್ ಅಕಾರ್ಡಿಂಗ್ ಟು ಯುವರ್ ಖಾರ, ಆಯ್ತಾ. ಮತ್ತೆ ಇದು ಅರ್ಧ ಆನಿಯನ್, ಅರ್ಧ ಆರ್ 1 ಅಕಾರ್ಡಿಂಗ್ ಟು ಯುವರ್ ಟೇಸ್ಟ್. ಮತ್ತೆ ಸಮ್ 4 cloves ಆಫ್ ಗಾರ್ಲಿಕ್, ಟ್ಯಾಮ್ರಿಂಡ್ ಅಂಡ್ ಟರ್ಮರಿಕ್. Now let's see how to make this. ಪ್ಯಾನ್ ಬಿಸಿ ಮಾಡಿಕೊಂಡು ರೆಡ್ ಚಿಲ್ಲೀಸ್ ಹಾಕಿ ಹುರಿಯುವ. ನಾನು ರೆಡ್ ಚಿಲ್ಲೀಸ್ ಕೂಡ ಅಷ್ಟೇ ಒಂದು 4 ಬ್ಯಾಡ್ಗಿ ಮತ್ತೊಂದು 2-3 ಖಾರ ವೆರೈಟಿ ಊರು ಮೆಣಸು ಯೂಸ್ ಮಾಡ್ಕೊಂಡಿದ್ದೇನೆ. ಸೊ ಇದನ್ನೆಲ್ಲ ತುಪ್ಪದಲ್ಲೇ ಹುರ್ಕೊಳ್ತಾ ಇದ್ದೇನೆ, ಆಯ್ತಾ. ಈ ಸಾಂಬಾರು ತುಪ್ಪದಲ್ಲೇ ಮಾಡುವಂಥದ್ದಿಲ್ಲಲ್ಲ. ಸೊ ಸ್ವಲ್ಪ ತುಪ್ಪ ಹಾಕೊಂಡು ಚೆನ್ನಾಗಿ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಚೆನ್ನಾಗಿ ಹುರ್ಕೊಳ್ಳುವ. ಒನ್ಸ್ ದ ಚಿಲ್ಲೀಸ್ ಆರ್ ನೈಸ್ಲಿ ಫ್ರೈಡ್, ಕೊರಿಯಾಂಡರ್ ಸೀಡ್ಸ್ ಹಾಕೊಂಡು, ಕೊತ್ತಂಬರಿ ಬೀಜ ಹಾಕೊಂಡು ಹಾಗೆ ರೋಸ್ಟ್ ಮಾಡುವ. ಈಗ ನಾನು ತುಪ್ಪ ಹಾಕೊಳ್ತಾ ಇಲ್ಲ, ಸ್ವಲ್ಪ ರಿಮೈನಿಂಗ್ ತುಪ್ಪನೇ ಇದೆ ಅದರಲ್ಲಿ. ಕೊತ್ತಂಬರಿ ಸ್ವಲ್ಪ ಫ್ರೈ ಆಯ್ತು ಅಂತ ಹೇಳುವಾಗ ಪೆಪ್ಪರ್ ಕಾರ್ನ್ಸ್, ಅದಾದ ನಂತರ ಜೀರಿಗೆ, ಕ್ಯೂಮಿನ್ ಸೀಡ್ಸ್, ಯು ಶುಡ್ ನಾಟ್ ಬರ್ನ್ ಎನಿ ಆಫ್ ದ ಸ್ಪೈಸಸ್. ಮತ್ತೆ ಓಮ್ ಸೀಡ್ ಸ್ವಲ್ಪ ಕಾಯುವ. ಇದೊಂಚೂರು ಚಂದ ಸ್ಮೆಲ್ ಬರ್ತಾ ಇರುವಾಗ ಹಾಕುವ. ದೇ ಆರ್ ವೆರಿ ಸ್ಮಾಲ್ ಇನ್ ಸೈಜ್, ದೇ ವಿಲ್ ಗೆಟ್ ಬರ್ನ್ಟ್ ವೆರಿ ಫಾಸ್ಟ್. ಫ್ರೈ ಆಗಿದೆ. ಈಗ ಅದಕ್ಕೆ ಓಂ ಕಾಳು, ಆಯ್ತಾ, ಅಜ್ವೈನ್ ಸೀಡ್ಸ್ ಹಾಕೊಳ್ತಾ ಇದ್ದೇನೆ. ಸೊ ದಿಸ್ ಇಸ್ ದ ಹೀರೋ. ಯಾಕಂದ್ರೆ ಇದು ಅಜ್ವೈನ್ ಸಾಂಬಾರಲ್ಲ. ಸೊ ಅಜ್ವೈನ್ ಇದೆ. ಒಂದು ವೇಳೆ ನಿಮ್ಮ ಹತ್ರ ಎಲ್ಲಿಯಾದ್ರೂ ತುಂಬಾ ಲೀವ್ಸ್ ಇಲ್ಲ, ಬಟ್ ಸ್ಟಿಲ್ ಯು ವಾಂಟ್ ಟು ಡೂ ಅಜ್ವೈನ್ ಸಾಂಬಾರ್ ಅಂದ್ರೆ ಯು ಪುಟ್ ಲಿಟಲ್ ಮೋರ್ ಆಫ್ ಅಜ್ವೈನ್ ಸೀಡ್ಸ್. ಅದೇ ಸ್ಮೆಲ್, ಸೇಮ್ ಅಜ್ವೈನ್ ಲೀಫ್ ತರನೇ ಸ್ಮೆಲ್ ಇರ್ತದೆ ಇದು ಸಹ. ಸೊ ಈಗ ಆನಿಯನ್ ಮೇಲೆ 1-2 ಡ್ರಾಪ್ ತುಪ್ಪ ಹಾಕೊಂಡು ಚೆನ್ನಾಗಿ ಹುರಿತಾ ಇದ್ದೇನೆ. ಸ್ವಲ್ಪ ಪರಿಮಳ ಬಂದ್ರೆ ಸಾಕು, ತುಂಬಾ ಕಪ್ಪಾಗ್ಬೇಕಂತೇನಿಲ್ಲ. ಆನಿಯನ್ ಯೂಶಲಿ ಗ್ರೈಂಡಿಂಗಿಗೆ ಹೀಗೆ ನೋಡಿ ಆಲ್ಮೋಸ್ಟ್ ಹೀಗೆ ರೆಡ್ಡಿಶ್ ಆಗುವಷ್ಟು ಹುರ್ಕೊಂಡು ತೆಗೆಯುವ. ಬೆಳ್ಳುಳ್ಳಿ ಸಹ ಸ್ವಲ್ಪ ಹುರ್ಕೊಳ್ಳುವ. ಎಲ್ಲ ಐಟಮ್ಸ್ ಹುರ್ಕೊಳ್ಬೇಕು ಇದಕ್ಕೆ. ಆಕ್ಚುಲಿ ಬರೀ ಇದನ್ನ ಅರ್ಧ ಚಟ್ನಿ ತರ ಸಹ ತಿಂತಾರೆ, ಹಾಗಾಗಿ ಈ ತರ ಹುರ್ಕೊಂಡ್ರೆ ಹಾಳಾಗುದಿಲ್ಲ ಅಂತ. ಅದನ್ನ ಗ್ರೇವಿ ಮಾಡಿ ಬಾಯ್ಲ್ ಮಾಡಿ, ಸ್ವಲ್ಪ ನೀರು ಮಾಡಿ ಬಾಯ್ಲ್ ಮಾಡಿದ್ರೆ ಗ್ರೇವಿ. ಇದೆಲ್ಲ ನಮ್ ಕಡೆ ಸುಮಾರು ದಿವಸ ಇಟ್ಟು ತಿಂತಾ ಇದ್ರಂತೆ ಮೊದ್ಲೆಲ್ಲ. ಬೆಳಿಗ್ಗೆ ಎದ್ದ ತಕ್ಷಣ ಕೊಡ್ತಿದ್ರಂತೆ ಬಾಣಂತಿಗೆಲ್ಲ. ಈಗ ಅದೇ ತರ ಕೋಕೋನಟ್ ಹಾಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ತಾ ಇದ್ದೇನೆ. ತುಪ್ಪ ಸ್ವಲ್ಪ ಹಾಕೊಂಡು. ಕಪ್ ಮಾಡಬಾರ್ದು, ಕಪ್ ಮಾಡಿದ್ರೆ ರಸ ಬ್ಲಾಕ್ ಅನಿಸ್ತದೆ, ಒಂಥರ ಬ್ರೌನಿಶ್, ಚಂದ ಕಾಣಲ್ಲ ಅದು. ಇದಕ್ಕೆ ವೆಟ್ ಕೋಕೋನಟ್ ಓಕೆ, ಡ್ರೈ ಕೋಕೋನಟ್ ಓಕೆ. ಡ್ರೈ ಇದ್ರೆ ಒಳ್ಳೇದು, ಒಂಥರ ಪರಿಮಳ ಚಂದ ಬರ್ತದೆ ಕೊಬ್ಬರಿದು. ಈ ತರ ಫ್ರೈ ಮಾಡ್ಕೊಳ್ಳೋಣ. ಈಗ ಫೈನಲಿ ನಮ್ಮ ಹೀರೋ, ಇದು ಸಾಂಬ್ರಾಣಿ ಸೊಪ್ಪನ್ನ ಫ್ರೈ ಮಾಡ್ಕೊಳ್ತಾ ಇದ್ದೇನೆ ತುಪ್ಪದಲ್ಲಿ. ಈ ತರ 1-2 ಡ್ರಾಪ್ ತುಪ್ಪ ಹಾಕೊಂಡು ಚೆನ್ನಾಗಿ, ಅದು ಜಸ್ಟ್ ಬಿಸಿ ತಾಗಿದ ತಕ್ಷಣ ನೀರು ಬಿಡ್ಲಿಕ್ಕೆ ಶುರು ಆಗ್ತದೆ. ತುಂಬಾ ಫ್ರೈ ಮಾಡ್ಕೊಳ್ಬೇಡಿ, ಜಸ್ಟ್ ಅದೊಂದು ಅದ್ರ ಟ್ರಾನ್ಸ್ಪರೆಂಟ್ ಕಲರ್ ಈ ತರ ಬಂತು ಅಂತ ಹೇಳುವಾಗ ಮಾಡ್ಕೊಳ್ಳಿ. ಓಕೆ, ಸಾಕು. ಇದು ಇನ್ನು ತುಂಬಾ ಬಿಸಿ ಮಾಡ್ಕೊಳ್ಳಲ್ಲ ನಾನು, ಇಷ್ಟೇ. ಈಗ ಎಲ್ಲ ಹುರಿದ ಇಂಗ್ರೀಡಿಯೆಂಟ್ಸ್, ಆಲ್ ದ ರೋಸ್ಟೆಡ್ ಐಟಮ್ಸ್ ಹ್ಯಾವ್ ಕಮ್ ಟು ಕೂಲ್. ನೌ ಐ ಆಮ್ ಗ್ರೈಂಡಿಂಗ್ ಇಟ್ ಇನ್ ಟು ಫೈನ್ ಪೇಸ್ಟ್ by adding tamarind and little bit of turmeric. ಎಲ್ಲ ಸೇರಿಸ್ಕೊಂಡು ನೈಸ್ ಆಗಿ ರುಬ್ಕೊಳ್ಳುವ. ನೋಡಿ, ಈಗ ಚಂದ ರುಬ್ಕೊಂಡು ಪೇಸ್ಟ್ ಆಗಿದೆ. ಇದಕ್ಕೆ ಉಪ್ಪು ಸೇರಿಸ್ಕೊಂಡು ಇಲ್ಲೇ ಇದನ್ನ ಚಟ್ನಿ ತರ ಸಹ ಕನ್ಸ್ಯೂಮ್ ಮಾಡಬಹುದು. ತುಂಬಾ ರುಚಿಯಾಗಿರ್ತದೆ ಹೀಗೆ ಚಟ್ನಿ ತರ ಮಾಡಿದ್ರೆ ಸಹ.
ಈ ಚಟ್ನಿನೇ ಬೇಡ, ಈ ಇಡ್ಲಿಗೆಲ್ಲ ಸಾಂಬಾರ್ ತರಬೇಕು ಅಂದ್ರೆ ಸಾಂಬಾರ್ ಮಾಡೋದು ಹೇಗೆ ಅಂತ ನೋಡೋಣ. ಸೊ ಈಗ ಒಂದು ಬಾಣಲೆಯಲ್ಲಿ ಸ್ವಲ್ಪ 1-2 ಸ್ಪೂನ್ ತುಪ್ಪ ತಕೊಳ್ಳಿ, ಅಥವಾ ತೆಂಗಿನಕಾಯಿ ಎಣ್ಣೆ ಅಥವಾ ಆಯಿಲ್ ಆಫ್ ಯೋರ್ ಚಾಯ್ಸ್. ಕಾದ ಕೂಡಲೇ ಸಮ್ ಕ್ಯೂಮಿನ್ ಸೀಡ್ಸ್, ಜೀರಿಗೆ ಮತ್ತೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕೊಳ್ಳುವ. ಇದೆಲ್ಲ ಆಪ್ಷನಲ್, ಬರೀ ಸ್ವಲ್ಪ ತುಪ್ಪ ಇಟ್ಕೊಂಡು ಡೈರೆಕ್ಟ್ ಆನಿಯನ್ಸ್ ಕೂಡ ಹಾಕಿದ್ರೆ ಸಾಕು. ನಾನು ಅದಕ್ಕೆ ಸ್ವಲ್ಪ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿದೆ, ಜೀರಿಗೆ ಮತ್ತೆ ಕರಿಬೇವಿನ ಸೊಪ್ಪು ಹಾಕೊಂಡು. ಬಟ್ ಆನಿಯನ್ ಹಾಕೊಂಡು ಹುರಿಬೇಕು ಈ ತರ. ಈಗ ಆನಿಯನ್ಸ್ ಚೆನ್ನಾಗಿ ಫ್ರೈ ಆಗಿದೆ. ಆಫ್ಟರ್ ಯು ರೋಸ್ಟ್ ದ ಆನಿಯನ್ಸ್ ವೆರಿ ವೆಲ್, add the paste. Adjust the consistency by adding water. ಈಗ ನೋಡಿ, ಇದು ಚೆನ್ನಾಗಿ ಬಾಯ್ಲ್ ಆಗ್ತಾ ಇದೆ, ಚಂದ ರೋಲ್ ಆಗ್ತದೆ. ಸ್ವಲ್ಪ ಕುದಿಸ್ಕೊಳ್ಳಿ. ಸೊ ವೆರಿ ವೆರಿ ಹೆಲ್ದಿ, ವೆರಿ ಟೇಸ್ಟಿ ಓಮದ್ದು ರಸ, ಅಜ್ವೈನ್ ಗ್ರೇವಿ ಇಸ್ ರೆಡಿ. ಇದನ್ನ ಒಳ್ಳೆ ಇಡ್ಲಿ ಜೊತೆ ಎಲ್ಲ ಹಾಕೊಂಡು ತಿಂದ್ರೆ ಒಳ್ಳೆ ಬ್ಯಾಟಿಂಗ್. ಎಷ್ಟು ಟೇಸ್ಟ್ ಆಗ್ತದೆ ಗೊತ್ತಾ? ನಿಮ್ಗೆ ನಂದು ಈ ತರದ್ದು ರೆಸಿಪೀಸ್ ಎಲ್ಲ ಇಷ್ಟ ಆದಲ್ಲಿ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ ಫ್ರೆಂಡ್ಸ್. ಥ್ಯಾಂಕ್ಸ್ ಅ ಲಾಟ್.